ದರ್ಶನವು ಭಾರತದ ಮೂಲೆ ಮೂಲೆಯ ಜನರನ್ನು ಆಕರ್ಷಿಸುತ್ತದೆ. ಹೈನುಗಾರಿಕೆ ಕೃಷಿಯ ಮುಖ್ಯ ಉಪಕಸುಬುಗಳಲ್ಲಿ ಒಂದು. ಅದರಲ್ಲೂ ನಾಟಿ ಅಥವಾ ದೇಸಿ ತಳಿಗಳಿಂದ ದೊರೆಯುವ ಹಾಲು ಮತ್ತು ಗೊಬ್ಬರಗಳು ಉತ್ಕೃಷ್ಟ ಮಟ್ಟದ್ದು. ಹಾಗಾಗಿ ಹಲವು ಮಂದಿ ರೈತರು ಇತ್ತೀಚಿನ ದಿನಗಳಲ್ಲಿ ದೇಸಿ ತಳಿಗಳ ಗೋ ಸಾಕಾಣಿಕೆಗೆ ಮುಂದಾಗ್ತಾ ಇದ್ದಾರೆ. ಅದರಲ್ಲಿ ಬೆಂಗಳೂರಿನ ಕೃಷಿಕರೊಬ್ಬರು ಹಳ್ಳಿಕಾರ್ ತಳಿಯ ದೇಸಿ ಗೋ ಸಾಕಾಣಿಕೆಯನ್ನು ಕೈಗೊಂಡಿದ್ದಾರೆ. ಸ್ಥಳೀಯ ವಾತಾವರಣ ಹಾಗೂ ಮೇವಿನ ಲಭ್ಯತೆಗೆ ಅನುಗುಣವಾಗಿ ಸಾವಿರಾರು ವರ್ಷಗಳಿಂದ ಸ್ವಾಭಾವಿಕವಾಗಿ ಬೆಳೆದ ದನಗಳ ತಳಿಗಳು ನಮ್ಮ ದೇಶದ ಗ್ರಾಮೀಣ ಆರ್ಥಿಕತೆಯ ಬೆನ್ನೆಲುಬಾಗಿವೆ. ಇವುಗಳನ್ನು ಸಾಕಲು ಬೇಕಾಗಿರುವ ಬಂಡವಾಳ ಕಡಿಮೆ. ಸ್ಥಳೀಯವಾಗಿ ಲಭ್ಯವಿರುವ ಮೇವನ್ನು ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯ ಸಹ ಇರುವುದರಿಂದ ಬಡ ಕುಟುಂಬದವರು ಕೂಡ ಸಾಕಿ ತಮ್ಮ ಕುಟುಂಬಕ್ಕೆ ಬೇಕಾಗಿರುವ ಉತ್ಕೃಷ್ಟವಾದ ಹಾಲನ್ನು ಪಡೆಯಬಹುದು. ಬೆಂಗಳೂರಿನಿಂದ ಸುಮಾರು 60 ಕಿಲೋಮೀಟರ್ ದೂರ ಕ್ರಮಿಸಿದರೆ ಸಿಗುವ ಇರುದಾಳಂ ತಮಿಳುನಾಡು ಗಡಿ ಪ್ರದೇಶದ ಒಂದು ಪುಟ್ಟ ಗ್ರಾಮ. ಸುತ್ತಮುತ್ತ ಅಡವಿ ಪ್ರದೇಶದಿಂದ ಕೂಡಿರುವ ಈ ಊರಿನಲ್ಲಿ ಪ್ರಾಣೇಶ್ ಎನ್ನುವ ಪ್ರಗತಿಪರ ಕೃಷಿಕರೊಬ್ಬರು ಹಳ್ಳಿಕಾರ್ ಎನ್ನುವ ದೇಸಿ ತಳಿಯ ಗೋ ಸಾಕಾಣಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ಸುಮಾರು 20 ಎಕರೆ ಜಮೀನನ್ನು ಹೊಂದಿರುವ ಇವರು ಶೂನ್ಯ ಬಂಡವಾಳ ಕೃಷಿ ಅನುಸರಿಸಿ ಸಿರಿಧಾನ್ಯಗಳು, ಅಕ್ಕಿ, ಕಡಲೆ, ಜೋಳವನ್ನು ಬೆಳೆಯುವುದರೊಂದಿಗೆ ದೇಸಿ ತಳಿಯ ಹೈನುಗಾರಿಕೆಯನ್ನು ಕೈಗೊಂಡಿದ್ದಾರೆ. ಈ ಊರಲ್ಲೇ ನಾವು ಸುಮಾರು ಒಂದು 7 ಜನರೇಷನ್ಸ್ ಇಂದ ಈ ಊರಲ್ಲೇ ನಾವು ಇರೋದು. ನಮ್ಮ ಫ್ಯಾಮಿಲಿ ಇಲ್ಲೇ ಇದ್ದು ನಮ್ಮ ಫಾದರ್ ಇವಾಗ ಇಲ್ಲೇ ಸೆಟ್ಲ್ ಆಗಿ ಅವರು ಆರ್ಮಿಯಲ್ಲಿ ವರ್ಕ್ ಮಾಡಿ ಡಿಫೆನ್ಸ್ ಆಫೀಸರ್ ಆಗಿ ಸೀನಿಯರ್ ಲೆವೆಲಲ್ಲಿ ಇದ್ದು ರಿಟೈರ್ ಆದಮೇಲೆ ಇಲ್ಲೇ ಫುಲ್ ಟೈಮ್ ಸೆಟ್ಲ್ ಆಗಿ ಅವರಿಗೆ ಇದರಲ್ಲೇ ಪ್ಯಾಷನ್ ಇದ್ದಿದ್ದು ಚಿಕ್ಕ ವಯಸ್ಸಿಂದ. ಅದನ್ನು ಮುಂದಕ್ಕೆ ತೊಗೊಂಡೋಗ್ಬೇಕು ಅಂತ ನಾನು ಫಾಲೋ ಮಾಡಿ ಸ್ಟಾರ್ಟ್ ಮಾಡಿದ್ದು. ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ತಂದೆ ತಾಯಿ ಇದ್ದಾರೆ, ನಾವು, ನಮ್ಮ ಮಿಸ್ಸಸ್ಸು ಮತ್ತು 2 ಮಕ್ಕಳು, ಅವರಿಗೂ ಇದರಲ್ಲಿ ತುಂಬ ಇಂಟ್ರೆಸ್ಟು. ನಾನು ಸ್ವಯಂ ಬಂದು ನಾನು ಒಂದು ಫಾರ್ಮಸ್ಯುಟಿಕಲ್ ಕೆಮಿಸ್ಟ್ರಿ ಗ್ರ್ಯಾಜುಯೇಟ್ ಮತ್ತು ನಾನು ಸೈಂಟಿಸ್ಟು ಮತ್ತು ನಾನು ಫಾರಿನಲ್ಲಿ MBA ಮಾಡಿ ಇದು PhD ಇನ್ ಮಾರ್ಕೆಟಿಂಗ್ ಮಾಡಿ ಡಾಕ್ಟ್ರೇಟ್ ಮಾಡಿದ್ದೀನಿ. ಸುಮಾರು ಒಂದು 20 ವರ್ಷಕ್ಕೆ ಮೇಲೆ ನಾನು ಕಮರ್ಷಿಯಲ್ ರೋಲ್ಸಲ್ಲಿ ಮತ್ತು ಸೈಂಟಿಫಿಕ್ ರೋಲ್ಸಲ್ಲಿ ಲೀಡಿಂಗ್ ಇಂಡಿಯನ್ ಮತ್ತು ಮಲ್ಟಿನ್ಯಾಷನಲ್ ಕಂಪನೀಸಲ್ಲಿ ವರ್ಕ್ ಮಾಡಿದ್ದೀನಿ. ಇವಾಗ ಇದನ್ನು ನಾನು ಪ್ರಯಾರಿಟಿಯಾಗಿ ತಗೊಂಡು ಮಾಡ್ತಾ ಇದ್ದೀನಿ. ಗೋಶಾಲ ಹೆಸರು ಮಾತೃಕಾ ಗೋಶಾಲ. ಮಾತೃಕ ಅಂದರೆ ಸಂಸ್ಕೃತದಲ್ಲಿ ಗಿಫ್ಟ್ ಆಫ್ ಮದರ್ ಅಂತೀವಿ ಇಂಗ್ಲೀಷಲ್ಲಿ. ನಮ್ಮ ಗೋಶಾಲದಲ್ಲಿ ನಾವು ಬರೀ ಹಳ್ಳಿಕಾರ್ ತಳಿಯನ್ನು ಅಭಿವೃದ್ಧಿ ಮಾಡಬೇಕು ಎಂಬುದು ಉದ್ದೇಶ. ಹಳ್ಳಿಕಾರು ಈ ದೇಶದ ದೇಸಿ ತಳಿಯಾಗತ್ತೆ. ಇಲ್ಲಿ ಈ ವಾತಾವರಣ ತುಂಬ ಚೆನ್ನಾಗಿದೆ, ಅಡವಿ ಪಕ್ಕದಾಗಿದೆ. ಇಲ್ಲಿ ಸುಮಾರು ಒಂದು 15 ಎಕರೆ ಜಮೀನು, ಅದರಲ್ಲಿ ಸರೌಂಡಿಂಗಲ್ಲಿ ನಾವು ಈ ಗೋಶಾಲೆ ಮತ್ತು ಸಾವಯವ ಕೃಷಿ ಇಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಇದರಲ್ಲಿ ನಾವು ಗೋಶಾಲೆ ಪ್ರಮುಖವಾಗಿ ಮಾಡ್ತಾ ಇದ್ದೀವಿ. ಇದು ಬಿಟ್ಟು ನಾವು ZBNF ಅಂತೀವಿ, ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್, ಅದನ್ನು ಫಾಲೋ ಮಾಡಿ ಇಲ್ಲಿ ನಾವು ಕೃಷಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಅಕ್ಕಿ, ರಾಗಿ, ಸಾಮೆ, ಲಿಟಲ್ ಮಿಲ್ಲೆಟ್ ಅಂತೀವಿ ಅದು, ಮತ್ತು ಜೋಳ ಇದೆಲ್ಲ ಬೆಳಿತೀವಿ ಇಲ್ಲಿ. ಸುಮಾರು 175 ಹಸುಗಳಲ್ಲಿ 165 ಹಳ್ಳಿಕಾರ್, ಉಳಿದವುಗಳಲ್ಲಿ ಗೆರ್ ಮತ್ತು ಮಲೆನಾಡು ಗಿಡ್ಡ ಹಸುಗಳನ್ನು ಸಾಕುತ್ತಿದ್ದಾರೆ. ಇವುಗಳಿಗೆ ಕೊಟ್ಟಿಗೆಯನ್ನು ಸಹ ವೈಜ್ಞಾನಿಕವಾಗಿ ನಿರ್ಮಿಸಿಕೊಂಡಿದ್ದಾರೆ ಪ್ರಾಣೇಶ್ ಮತ್ತು ಅವರ ಕುಟುಂಬ. ಇಲ್ಲಿ ಬಂದು ಸುಮಾರು ಒಂದು 175 ಹಸು ಇದೆ. 175 ಹಸುವಲ್ಲಿ ಮೇನ್ ಅಂದ್ರೆ ನೋಡಿದ್ರೆ ನಮ್ದು ಹಳ್ಳಿಕಾರೆ, ಈ ನಮ್ಮ ದೇಶದ ತಳಿ. ಇದರಲ್ಲಿ ಸುಮಾರು ಒಂದು 165 ಬಂದು ಹಳ್ಳಿಕಾರೆ ಬರುತ್ತೆ. ಇದು ಬಿಟ್ಟು ನಮ್ಮ ದೇಶದ್ದೇ ಮಲ್ನಾಡು ಗಿಡ್ಡ ಅಂತೀವಿ, ಈ ಶಿವಮೊಗ್ಗ ಮಲ್ನಾಡ್ ಕಡೆ ಹಸು ಇದು, ಅದು ಕುಳ್ಳ ಜಾತಿಯದು, ಅದು ಒಂದು 6 ಹಸು ಇದೆ. ಅದು ಬಿಟ್ಟು ನಮ್ದು ತುಂಬ ರೇರ್ ವೆರೈಟಿ ಪುಂಗನೂರು ಅಂತ ಅಂತೀವಿ, ತುಂಬ ಅತಿ ಶ್ರೇಷ್ಠವಾದ ವೆರೈಟಿ ಅದು. ಪುಂಗನೂರು ಬಂದು ಸೈಂಟಿಫಿಕ್ಲಿ ಇಟ್ ಇಸ್ ಬಿನ್ ಪ್ರೂವನ್ ದಟ್ ಇಟ್ ದ ಮಿಲ್ಕ್ ಆಗಲಿ, ಅದು ಬಂದು ಇಟ್ ಇಸ್ ಒನ್ ಆಫ್ ಹೈಯೆಸ್ಟ್ ಕ್ವಾಲಿಟಿ. ಅದು ಪುಂಗನೂರು ನಮ್ದು ಪ್ಯೂರ್ ವೆರೈಟಿ ಆಫ್ ಪುಂಗನೂರು ಅಂತ ಎರಡು ಇಟ್ಟಿದ್ದೀವಿ. ಅದು ಬಿಟ್ಟು ಒಂದು ಸ್ಯಾಂಪಲ್ಗೆ ಗಿರ್ ಇಟ್ಟಿದ್ದೀವಿ, ಯಾಕೆಂದರೆ ಜನಗಳು ಈಗ ನಾರ್ತರ್ನ್ ಸೈಡ್ ಬ್ರೀಡು ಮಿಲ್ಕಿಂಗ್ ಬ್ರೀಡ್ಸ್ ಲೈಕ್ ಗಿರ್ರು ಸಾಯಿವಾಲು ಅದೇ ಸಾಕಬೇಕು ಅಂತ ಇರ್ತಾರೆ. ಅದು ಯಾಕೆ ನಮ್ಮ ಹಳ್ಳಿಕಾರ ಬಂದು ಅದಕ್ಕೆ ಬೆಟರ್ ಅಂತ ಇಲ್ಲಿ ಸ್ಯಾಂಪಲ್ಗೆ ತೋರ್ಸಕ್ಕೆ ಅಂತಲೇ ಒಂದು ಗಿರಿಟ್ಟಿದ್ದೀವಿ. ಅದರ ಚರ್ಮ ಆಗಲಿ, ಅದರ ಹಾಲು ಎಲ್ಲ ಬಂದು ಅದಕ್ಕೆ ಇದಕ್ಕೆ ನಮ್ಮ ಹಳ್ಳಿಕಾರಿಗೂ ಡಿಫ್ರೆನ್ಸ್ ಗೊತ್ತಾಗಬೇಕು ಬಂದರೆ ಯಾರ ಜನಗಳಿಗೆ, ಅದಕ್ಕೋಸ್ಕರ ಒಂದು ಸ್ಯಾಂಪ್ಲಿಗೆ ಗಿರ್ರು ಇಟ್ಟಿದ್ದೀವಿ ಇಲ್ಲಿ.
ಮತ್ತು ಇದನ್ನು ಜನಗಳಿಗೆ ಇದರದ್ದು ಬೆನಿಫಿಟ್ಸ್ನ ತಗೊಂಡು ಹೋಗಬೇಕೆಂಬುದು ನನ್ನ ನೆಕ್ಸ್ಟ್ ಅಬ್ಜೆಕ್ಟಿವ್ ಆಗಿತ್ತು. ಮತ್ತು ಅದನ್ನು ಮಾಡಬೇಕು ಅಂದರೆ ಕಂಪ್ಲೀಟ್ ನ್ಯಾಚುರಲ್ ಆಗಿ ಮಾಡಬೇಕು. ನಮ್ಮ ಇದನ್ನು ಬಂದು ಕಮರ್ಷಿಯಲ್ ಆಗಿ ವಯಬಲ್ ಇದು, ನಮ್ಮ ನಾಟಿ ತಳಿ ಹಳ್ಳಿಕಾರನ ಬಂದು ಕಮರ್ಷಿಯಲ್ ವಯಬಲ್ ಇಲ್ಲ ಅಂತ ಹೇಳ್ಬಿಡು. ಇಲ್ಲ, ನಮ್ಮ ನಾಟಿ ತಳಿನೂ ಕಮರ್ಷಿಯಲ್ ಆಗಿ ವಯಬಲ್, ಇದನ್ನಿಟ್ಟು ಸಕ್ಸಸ್ಫುಲ್ ಆಗಿ ಮಾಡ್ಬೋದು ಎಂಬುದನ್ನ ಒಂದು ಮಾಡಲ್ ಆಗಿ ಪ್ರೂವ್ ಮಾಡಬೇಕು ಅಂತ ಇದನ್ನು ಮಾಡಿದ್ದು ನಾವು. ಈಗ ನೋಡಿದ್ರೆ ಈವನ್ ರೈಟ್ ಫ್ರಮ್ ಬೇಸಿಕ್ ಈ ಶೆಡ್ ಹಾಕೋದ್ರಿಂದ ಆರಂಭಿಸಿ ಎಲ್ಲ ನ್ಯಾಚುರಲ್ ಆಗಿ ಮಾಡಿದ್ದು. ಗೋಶಾಲೆಗೆ ವಾಸ್ತುಶಾಸ್ತ್ರ ಇದೆ, ಅದನ್ನು ಫಾಲೋ ಮಾಡಿದ್ದೀವಿ, ಅದನ್ನು ಸ್ಟಡಿ ಮಾಡಿ ಅದನ್ನು ಫಾಲೋ ಮಾಡಿದ್ದೀವಿ. ಆ ವಾಸ್ತುಶಾಸ್ತ್ರದಲ್ಲಿ ಇದನ್ನು ಹೇಳಿದ್ದಾರೆ, ಯಾವ ಮೆಟೀರಿಯಲ್ಸ್ ಯೂಸ್ ಮಾಡಬೇಕು, ಹೇಗಿರಬೇಕು, ಯಾವ ಮೆಟೀರಿಯಲ್ ಯೂಸ್ ಮಾಡಬಾರ್ದು ಅಂತಲೇ ಹೇಳಿದ್ದಾರೆ. ಅದ್ರ ಪ್ರಕಾರ ನೋಡಿದರೆ ನಾವು ಇದನ್ನು ಆಲ್ಮೋಸ್ಟ್ 20 feet ಹೈಟಲ್ಲಿ ಮಾಡಿರೋದು. ಇದು 20 feet ಹೈಟಲ್ಲಿ ಬರೀ ಸ್ಟೋನ್ಸ್ ಯೂಸ್ ಮಾಡಿ ಮಾಡಿರೋದು, ಮತ್ತು ವುಡ್ಡು ಮತ್ತು ಟೈಲ್ಸು ಯೂಸ್ ಮಾಡಿ ಸೈಡ್ಗೆ 10 feet ತಗೊಂಡ್ಬಂದಿದ್ದೀವಿ. ಅಷ್ಟು ವೆಂಟಿಲೇಷನ್ ಡೈರೆಕ್ಟ್ ಸರ್ಕ್ಯುಲೇಷನ್ ಇರಬೇಕು ಅಂತಾರೆ ಗೋಶಾಲಕ್ಕೆ. ಇದನ್ನು ಬರೀ ಶೆಡ್ ನೋಡಿದರೆ ಬರೀ ಸ್ಟೋನ್ಸು ಮತ್ತು ವುಡ್ಡು ಓಲ್ಡನ್ ಟೈಪ್ ಟೈಲ್ಸು ಎಲ್ಲ ಇಟ್ಟು ಮಾಡಿರೋ. ಇದು ಸ್ಟ್ರಕ್ಚರ್ ಹೆಂಗೆ ಮಾಡಿರೋದು ಅಂದರೆ ಕಂಪ್ಲೀಟ್ ವೆಂಟಿಲೇಷನ್, ಹಸುಗಳಿಗೆ ತಂಪಾಗಿರುತ್ತೆ, ಕೂಲಾಗಿರುತ್ತೆ, ಆರಿಯಾಗಿರುತ್ತೆ. ಫುಲ್ ಹೈಟ್ 20 feet ಹೈಟಿಗೆ ಮಾಡಿದ್ದೀವಿ. ಈವನ್ ಸಮ್ಮರಲ್ಲಿ, ಪೀಕ್ ಸಮ್ಮರಲ್ಲಿ ಒಳಗೆ ಕೂಲಾಗೇ ಇರುತ್ತೆ ಹಸುವಿಗೆ. ಕಂಪ್ಲೀಟ್ ಫ್ಲೋ ಆಫ್ ಯೂರಿನು, ಗೋಮೂತ್ರ ಆಗಲಿ ಇದು ಗೋಮೆ ಆಗಲಿ ಎಲ್ಲ ಕ್ಲೀನಾಗಿ ಇಡೋಕ್ಕೆ. ನಿಮಗೆ ನೋಡಿರಿ ಅಂದರೆ ಏನು ವಾಸನೆ ಏನು ಇರಾಳಲ್ಲಿ, ಇದೆಲ್ಲ ನ್ಯಾಚುರಲ್ ಆಗಿ ಮಾಡಿರೋದ್ರಿಂದ ನಮಗೆ ಕ್ಲೀನಿಂಗ್ ಆಗಲಿ ಎಲ್ಲ ತುಂಬ ಸುಲಭವಾಗಿದೆ. ಇದು ಆ ಥರನೇ ಈ ಸ್ಟ್ರಕ್ಚರ್ ಮಾಡಿರೋದು. ಸುಮಾರು ಒಂದು 20,000 square feet ಈ ಶೆಡ್ ಹಾಕಿರೋದು. ಇದು 2 ಶೆಡ್ಡಾಗಿ ಮಾಡಿರೋದು, ಒಂದು 12,000 ಒಂದು 8,000 ಎರಡು ಶೆಡ್ ಮಾಡಿರೋದು. ಎರಡು ಶೆಡ್ಡು ಒಟ್ಟಿಗೆ 20,000 square feet ನೋಡಿರೋ ಸುಮಾರು 400 ಹಸು ಸಾಕುವಷ್ಟು ಕೆಪಾಸಿಟಿ ಇದರಲ್ಲಿ ಇದೆ. ಹಾಗೆ ನೋಡಿದರೆ ನಿಮಗೆ ಒಂದು ಹಸುವಿಗೆ 50 square feet ಜಾಗ ಸಿಗುತ್ತೆ. 50 square feet ಎಂಬುದು ಒಳ್ಳೆ ಜಾಗ ಒಂದು ಹಸುವಿಗೆ, ಕಂಫರ್ಟಬಲ್ ಆಗಿ ವಿಥೌಟ್ ಎನಿ ಹಿಂಡ್ರನ್ಸು, ಒಂದಕ್ಕೊಂದು ಟಚ್ ಆಗದಂಗೆ, ಒಳ್ಳೆ ಎನ್ವಿರಾನ್ಮೆಂಟಲ್ಲಿ ಒಳ್ಳೆ ಆರಿನೆಸ್ಸು, ಅದಕ್ಕೆ ಸ್ಪೇಸ್ ಕಂಫರ್ಟಬಲ್ ಆಗಿರೋಷ್ಟು ಮಾಡಿ ಇದನ್ನು ಪ್ಲಾನ್ ಮಾಡಿದ್ದೀವಿ. ಹಳ್ಳಿಕಾರ್ ತಳಿ ಅಪ್ಪಟ ದೇಸಿ ಗೋ ಹಸು. ಇದರ ಸಾಕಾಣಿಕೆಯಲ್ಲಿ ರೈತರು ಕಡಿಮೆ ಮುತುವರ್ಜಿ ವಹಿಸಿದ್ರೂ ಸಹ ಈ ತಳಿಗಳು ತಾವು ನೀಡೋ ಇಳುವರಿಯಲ್ಲೇನೂ ಕಡಿಮೆ ಮಾಡೋದಿಲ್ಲ. ಮತ್ತೆ ಈ ತಳಿಗಳ ಹಸುಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿರೋದ್ರಿಂದ ಇವುಗಳಲ್ಲಿ ರೋಗಗಳು ಸಹ ಹೆಚ್ಚಾಗಿ ಕಂಡುಬರೋದಿಲ್ಲ. ಹಳ್ಳಿಕಾರ್ ದೇಸಿ ತಳಿ ಒಂದು ಉತ್ಕೃಷ್ಟ ತಳಿ ಮಾತ್ರವಲ್ಲ, ಅದರಿಂದ ದೊರೆಯುವ ಗಂಜಲ ಮತ್ತು ಗೊಬ್ಬರವೂ ಸಹ ಉತ್ಕೃಷ್ಟವಾದದ್ದು. ಆದ್ದರಿಂದ ಪ್ರಾಣೇಶ್ ಅವರು ಇದರ ಗೊಬ್ಬರವನ್ನು ಹಸಿರು ಚಿನ್ನ ಎಂದೇ ಬಣ್ಣಿಸುತ್ತಾರೆ. ಜೊತೆಗೆ ಗೊಬ್ಬರ ಮತ್ತು ಗಂಜಲವನ್ನು ಸಂಗ್ರಹಿಸಿ ಮಾರಾಟ ಮಾಡುತ್ತಾ ಕೃಷಿಯಿಂದ ಬರುವ ಆದಾಯವನ್ನು ದ್ವಿಗುಣಗೊಳಿಸಿಕೊಂಡಿದ್ದಾರೆ. ನಮ್ದು ಈ ಗೋಶಾಲೆ ಸ್ಥಾಪನೆ ಮಾಡಿರೋದು ನಮ್ಮ ಫಾರೆಸ್ಟ್ ಬಾರ್ಡರ್ ಅಲ್ಲೇ, ಅಡವಿ ಬಾರ್ಡರ್ ಅಲ್ಲೇ ಸ್ಥಾಪನೆ ಮಾಡಿದ್ದೀವಿ. ಸೊ ಇಲ್ಲಿಂದ ಸುಮಾರು ಒಂದು 30-40 kilometers ಪೂರ್ತಿ ಫಾರೆಸ್ಟೇ. ಸೊ ನಮಗೆ ದೇ ಆರ್ ರಿಯಲಿ ಫಾರೆಸ್ಟ್ ಗ್ರೇಸಿಂಗ್ ಅಂತೀವಿ. ಅಡವಿಗೆ ಹೋಗಿ ಮೇಯ್ಕೊಂಡು ಬರೋದು. ಇವಾಗ ನೋಡಿರಿ ಅಂದರೆ ಬೆಳಿಗ್ಗೆ ಎಲ್ಲ ಅಡವಿಗೆ ಹೋಗುತ್ತೆ, ಸಾಯಂಕಾಲ ಎಲ್ಲ ರಿಟರ್ನ್ ಬರುತ್ತೆ. ಆವಾಗ ಅಲ್ಲಿ ಎಲ್ಲ ನ್ಯಾಚುರಲ್ ಆಗಿ ನ್ಯಾಚುರಲ್ ಫಾರ್ಡರ್ ಇನ್ ನ್ಯಾಚುರಲ್ ಎನ್ವಿರಾನ್ಮೆಂಟ್ ಅವರು ಮೇವು ತಗೊಂಡು ಬರ್ತಾರೆ. ಇನ್ನೊಂದು ಏನಂದರೆ ಅಲ್ಲಿ ಹೋಗೋದ್ರಿಂದ ಫುಲ್ ಎಕ್ಸಸೈಸ್ ಆಗುತ್ತೆ, ಹಸು ಎಲ್ಲ ಹೆಲ್ತಿಯಾಗಿರುತ್ತೆ, ನ್ಯಾಚುರಲಿ ಫಿಟ್ ಆ್ಯಂಡ್ ಹೆಲ್ತಿಯಾಗಿರ್ತಾರೆ. ಏನು ಔಷಧಿ ಕಾಯಿಲೆ ಬರಲ್ಲ, ಔಷಧಿ ಅವಶ್ಯಕ ಪಡಲ್ಲ. ಇದಕ್ಕೆ ಮೇಲೆ ಬೇಕಾಗಿರೋದು ನ್ಯಾಚುರಲ್ ಆಗಿ ನಾವೇ ಇಲ್ಲಿ ಕಲ್ಟಿವೇಷನ್ ಮಾಡ್ತೀವಿ, ಜೋಳ ಮತ್ತು ಫಾರ್ಡರು. ಅದನ್ನು ನ್ಯಾಚುರಲ್ ಆಗಿ ನಾವು ಬರೀ ಗೊಬ್ಬರ ಹಾಕಿ ಬೆಳೆಸಿರೋ ಫಾರ್ಡರನ್ನ ಕೊಡ್ತೀವಿ. ಇದು ಬಿಟ್ಟು ಏನು ಎಕ್ಸ್ಟ್ರಾ ಫೀಡಿಂಗು, ಕೆಮಿಕಲ್ ಫೀಡ್ಸು ಅಥವಾ ಸಿಂಥೆಟಿಕ್ ಫೀಡ್ಸ್ ಏನು ಕೊಡಲ್ಲ ನಾವು. ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಇದರ ಹೈಯೆಸ್ಟ್ ವ್ಯಾಲ್ಯೂ ನಮ್ಮ ಗೊಬ್ಬರ ಮತ್ತು ಗೋಮೂತ್ರದಲ್ಲಿದೆ. ಗೋಮೂತ್ರ ಡಿಸ್ಟಿಲೇಷನ್ ಮಾಡಿ ಅಕ್ವೈರ್ ಮಾಡ್ಬೋದು. ಇದು ಗೊಬ್ಬರ ಬಂದು ತುಂಬ ಹೈ ವ್ಯಾಲ್ಯೂ ಇದೆ. ಗೊಬ್ಬರದಲ್ಲಿ ಸುಮಾರು ನಾವು ಗೋಮೂತ್ರ ಗೊಬ್ಬರ ಯೂಸ್ ಮಾಡಿ ನಾವು ಪಂಚಗವ್ಯ ಆಗಲಿ, ಘನಜೀವಾಮೃತ, ಅಗ್ನಿಯಸ್ತ್ರ, ವೆರ್ಮಿ ಕಾಂಪೋಸ್ಟ್ ಎಂಬ ಹೊಳೆ ಗೊಬ್ಬರ ಎಲ್ಲ ಮಾಡ್ತೀವಿ. ಇದೆಲ್ಲನೂ ನಮ್ಮ ಕನ್ಸ್ಯೂಮರ್ಸಿಗೆ ತಲುಪಿಸ್ತೀವಿ ನಾವು. ಇದು ಹಳ್ಳಿಕಾರ ಬಂದು ನಾಟಿ ತಳಿ ಇರೋದ್ರಿಂದ, ಅದು ಈ ದೇಶದ ತಳಿ ಇರೋದ್ರಿಂದ ರೋಗಗಳು ತುಂಬ ಕಡಿಮೆ, ರ್ಯಾರ್ ಅಪರೂಪ ಅಂತ ಹೇಳ್ಬೋದು. ಬಂದ್ರೇನು ಮೋಸ್ಟ್ಲಿ ಸ್ವಲ್ಪ ಏನಾದರೂ ಗಾಯ ಇಲ್ಲಿ ಹಳ್ಳಿ ಕಾಡಿಗೆ ಹೋಗೋದ್ರಿಂದ ಅಲ್ಲಿ ಇಂಜುರೀಸ್ ಅಂತೀವಲ್ಲ, ಅದೇ ಫಿಸಿಕಲ್ ಇಂಜುರೀಸ್ ಹೆಚ್ಚಿರುತ್ತೆ. ಅದಕ್ಕೆ ನಾವು ಮೋಸ್ಟ್ಲಿ ನಮ್ದು ಈ ಬೇವಿನ ಎಣ್ಣೆ ಮತ್ತು ಅರಿಶಿಣ ಈ ಥರದ್ದು ನಾಟಿ ವೈದ್ಯ ಮಾಡಿ ಸರಿಯಾಗುತ್ತೆ. ತುಂಬ ರಾರಾಗಿ ನಮಗೆ ಯಾರಾದರೂ ಒಂದು ವೆಟ್ನರಿಯನ್ ಡಾಕ್ಟರ್ ಬೇಕಾಗತ್ತೆ. ಹಂಗೆ ಬೇಕಾಗಿದ್ರೆ ಲೋಕಲಲ್ಲಿ ನಮಗೆ ಅವೈಲೇಬಲ್ ಇದ್ದಾರೆ. ಪ್ರಾಣೇಶ್ ಅವರಿಗೆ ಹಳ್ಳಿಕಾರ್ ದೇಸಿ ತಳಿ ಹಸುವಿನ ಸಾಕಣೆಯ ಬಗೆಗೆ ಆಸಕ್ತಿ ಮೂಡಿದ್ದು ತಮ್ಮ ತಂದೆಯವರಿಂದ. ಮೊದಲಿನಿಂದಲೂ ಇವರು ಹಳ್ಳಿಕಾರ್ ಹಸುವಿನ ಸಾಕಣೆಯಲ್ಲಿ ತೊಡಗಿಕೊಂಡಿದ್ದಾರೆ.
ಹಲವು ವರ್ಷದ ಅನುಭವವುಳ್ಳ ಪ್ರಾಣೇಶ್ ತಂದೆ ಶ್ರೀಧರ್ ಅವರು ತಳಿ ಅಭಿವೃದ್ಧಿಯ ಕುರಿತು ತಮ್ಮ ಅನುಭವವನ್ನು ಹಂಚಿಕೊಳ್ಳುವುದು ಹೀಗೆ. ನನ್ನ ಹೆಸರು ಶ್ರೀಧರ್ ಅಂತೇಳಿ, ನನ್ನ ತಂದೆ ಹೆಸರು ನಾಗರಾಜ ರಾವ್, ನನ್ನ ಗ್ರ್ಯಾಂಡ್ ಫಾದರ್ ನಾರಾಯಣ ರಾವ್, ಅವರ ತಂದೆ ಹೆಸರು ವೆಂಕಟ ರಾವ್, ಅದಕ್ಕೆ ಮೇಲೆ ರಾಮ್ ರಾವ್. ಅವ್ರಿಗೆ ತಂದೆಗೆ ತಂದೆ ಈ ಊರಿಗೆ ಬಂದು ಸೆಟ್ಲ್ ಆದ್ರು ಅಂತ ಹೇಳಿ ಹೇಳ್ತಾರೆ. ಸುಮ್ಮನೆ ಕರ ಬೇಕು ಅಂತ ಕೇಳಿದಕ್ಕೆ ನಾವು ಕೊಡಿಸಿರು ಮನೇಲಿದ್ದಿದ್ದೆ ಸುಮ್ಮನೆ ನಮ್ಮ ಹೆಸರು ಅಂತ ಹುಡುಗರಿಗೆ. ಅದಕ್ಕೆ ಯಾರು ಹೇಳ್ತಾರೆ, ಅದು ಹಂಗೆ ಸಾಕಿ ದೊಡ್ಡದು ಮಾಡಿಕೊಂಡು ಅದ್ರಲ್ಲಿ ಒಂದೊಂದು 10 ಕರ 11 ಕರ ಹಾಕಿದಾಗ ಅದನ್ನು ಒಂದೊಂದು ದೊಡ್ಡದು ಮಾಡ್ಕೊಂಡು, ಹಾಗೆ ನಾನು ಅಲ್ಲಿ ಇಲ್ಲಿ ಅವತ್ತಲೆ ಇವತ್ತಲೆ ಮಾರ್ಕೆಟಲ್ಲಿ ಹೋಗಿ ಒಂದು 10 ಉರ್ಬಡಿ ತೊಗೊಂಡು ಅದನ್ನೆಲ್ಲ ದೊಡ್ಡದು ಮಾಡಿ ಮೇಯಿಸಿ ನಾನು ಕೆಲಸ ಡಿಪ್ಲೊಮಾ ಆಗಿ ಓದಿ ಇಂಜಿನಿಯರಿಂಗ್ ಓದಿ ಕೆಲಸಕ್ಕೆ ಹೋಗಿ ಸೇರೋ ಟೈಮ್ಗೆ ಇದೆಲ್ಲ ಆಗ್ತಾ ಇಲ್ಲ ಅಂತ ನಾನು ಯಾವುದು ಕಳ್ಕೊಳ್ಳದೆ ಬೇರೆಯವ್ರ ಹತ್ರ ಬಿಟ್ಬಿಟ್ಟಿದ್ವಿ ಪಾಲ್ಗೆ. ಹಾಗೆ ನಾನು ಸರ್ವಿಸ್ಲಿ ಹೋಗಂಟ ಹಾಗೆ ಇರ್ತಾ ಇತ್ತು, ಬಂದು ನೋಡ್ಕೊತಾ ಇದ್ದೆ. ಆ ಪಾಲ್ಗೆ ಬರೋದು ಕೂಡ ನಾನು ಬಿಟ್ಕೊಡ್ತಾ ಇಲ್ಲ, ಅವ್ರಿಗೇನು ಪೇಮೆಂಟ್ ಮಾಡಬೇಕೋ ಅವ್ರ ಶೇರ್ ಕೊಟ್ಬಿಟ್ಟು ಎಲ್ಲ ನಾನೇ ಮಡ್ಕೊಂಬಿಡ್ತೀನಿಪ್ಪ, ಕಂಡೀಷನೇ ಹಾಗೆ ಎಲ್ಲ ನಾನೇ ಮಡ್ಕೊತೀನಿ, ಕಾಸು ಕೊಟ್ಬಿಡ್ತೀನಿ, ಯಾವುದು ನಮ್ಗೆ ಬಿಟ್ಟು ಹೋಗ್ಬಾರ್ದು. ಇದು ಜನರೇಷನ್ ವೈಸ್ ಎಷ್ಟಿದ್ರೂ ಬಿಡಲ್ಲ, ಬೆಳೆಸೇ ಸಾಕ್ತೀನಿ ಅಂತೇಳಿ ದೊಡ್ಡದು ಮಾಡ್ಕೊಂಡು ಒಂದೊಂದು ಹಸುನು 7 ಕರ 8 ಕರ ಹಾಕಿದ ಮೇಲೆ ಅದನ್ನು ಫರಕ್ ಬಿಡದೆ ಎಲ್ಲ ಡೆವಲಪ್ ಮಾಡಿಕೊಂಡು ಹಳ್ಳಿಕಾರ್ ಸ್ಟಾರ್ಟ್ ಮಾಡಿ ಇದ್ದೀನಿ ಅಷ್ಟೇ. ಹಳ್ಳಿಕಾರ್ ಕ್ರಾಸಿಂಗಿಗೆ ನಾವು ಬೇರೆ ಕಡೆ ಹೋಗಲ್ಲ, ನಮ್ಮ ಹತ್ರನೇ 2 ಹೋರಿ ಮನೆಯಲ್ಲೇ ಹುಟ್ಟಿದ್ದಿದೆ. ಆ ಹೋರಿನಲ್ಲಿ ಒಂದು ಬಂದು ಫರೋಶಿಯಸ್ ವೆರೈಟಿ, ಅದು ಜಲ್ಲಿಕಟ್ಟು ಹೋರಿ ಥರ, ಅಂಥ ಬ್ರೀಡು ಇಡಬೇಕು ಅಂಥೇಳಿ ಆ ಜಂಗಲ್ ವೆರೈಟಿ ಅದನ್ನು ಕ್ರಾಸಿಂಗ್ ಮಾಡ್ತೀವಿ. ಒಂದು ಹೋರಿ ಕ್ರಾಸಿಂಗ್ ಬಿಟ್ಟಿವಿ ಅಂದರೆ ಅದನ್ನು ಅವ್ರು ಬಿಡದೆ ಇನ್ನೊಂದು ಹೋರಿನ ಬಿಡ್ತೀವಿ. ಅದು ನಮ್ಮ ಮನೆಯಲ್ಲೇ ಹುಟ್ಟಿದ ತಳಿ ಆದರೆ ಅದನ್ನು ಮನೇಲಿ ಹುಟ್ಟಿದ ಹೋರಿನ ಬಿಡಿದಾಗೆ ಪರಡೆ ಫ್ರೆಂಡ್ಸ್ ಹತ್ರ ತಂದಿರೋ ಜಲ್ಲಿಕಟ್ಟು ಹಳ್ಳಿ ವೈಲ್ಡ್ ಹೋರಿನ ಬಿಡ್ತೀವಿ. ಹಾಗೆ ಮಾಡಿ ನಮ್ಮ ಹೋರಿನ ನಾವು ಬಿಟ್ಕೊಳ್ತೇವೆ. ಪರ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ನಾವು ಡಾಕ್ಟರ್ ಹತ್ರ ಅಲ್ಲಿ ಮಾಡಿಸೋದಿಲ್ಲ.